ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇವತ್ತು ನಾನು ನಿಮಗೆಲ್ಲರಿಗೂ ಚೀಪ್ ಆ್ಯಂಡ್ ಬೆಸ್ಟ್ ಒಂದು ಫಾರ್ಮುಲಾ ಹೇಳ್ತೀನಿ. ಇವಾಗ ಎಲ್ಲರಿಗೂ ಕಾಫು ಕೆಮ್ಮು ತುಂಬ ಬರ್ತಾ ಇರುತ್ತೆ. ನಾವೆಲ್ಲ ಭಯ ಪಡ್ಕೊಂಡ್ಬಿಡ್ತೀವಿ, ಯಾಕೆ ಈ ಕೆಮ್ಮು ಬರ್ತಾಯಿದೆ, ಯಾಕೆ ಹೋಗ್ತಾ ಇಲ್ಲ, ಅದಕ್ಕೆ ಯಾವ ಔಷಧಿನೂ ತಿಂದರೂ ಸಿರಪ್ ಕುಡಿದ್ರೂ ಅದು ಹೋಗೋದೇ ಇಲ್ಲ. ಅದಕ್ಕೆ ಇದು ತುಂಬ ಬೆಸ್ಟ್ ಇದೆ. ನಾನು 100% ನಿಮಗೆ ಗ್ಯಾರಂಟಿ ಆಗಿ ಹೇಳ್ತೀನಿ, ನೀವು ಇದು ಟ್ರೈ ಮಾಡಿ. ಎಷ್ಟು ಹಳೆ ಕಾಫಿ ಇರುತ್ತೆ, ಎಷ್ಟು ಜೋರು ಕಾಫಿ ಇರುತ್ತೆ, ನಿಮಗೆ ಇದರಿಂದ ಹೋಗೇ ಬಿಡುತ್ತೆ. ಅದಕ್ಕೆ ಏನಿಲ್ಲ, ಒಂದು ಸ್ಪೂನ್ ಘೀ ತೊಗೊಳ್ಬೇಕು, ತುಪ್ಪ ತೊಗೊಳ್ಬೇಕು, ಆಮೇಲೆ 2 ಲವಂಗ ಹಾಕಬೇಕು. ಒಬ್ರಿಗಂತ 2 ಲವಂಗ ಹಾಕಿಬಿಟ್ಟು ಆಮೇಲೆ ಈ ಥರ ಆಗುತ್ತೆ ನೋಡಿ, ಬ್ರೌನು. ನಾನು ಇಬ್ಬರಿಗಂತ ಮಾಡಿದ್ದೀನಿ, ಅದಕ್ಕೆ 4 ಲವಂಗ ಹಾಕಿದ್ದೀನಿ. ಈ ಥರ ಮಾಡಬೇಕು, ಆಯಿತಾ. ಆಮೇಲೆ ನೀವು ಇದು ತಣ್ಣಗಾದಮೇಲೆ ಸ್ಪೂನಲ್ಲಿ ತೊಗೊಂಡು ತಿನ್ನಬೇಕು, ಅಂದರೆ ಬಾಯಲ್ಲಿ ಹಾಕ್ಕೊಳ್ಬೇಕು. ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್, 15 ನಿಮಿಷ, ಒಂದು 20 ನಿಮಿಷ, ಅರ್ಧ ಗಂಟೆ, ಏನಾದರೂ ಒಂದು 20 ನಿಮಿಷ ಅಂತೂ ನೀವು ನೀರು ಕುಡಿಬಾರ್ದು, ಹಾಗೆ ಇರಲಿ. ಆಮೇಲೆ ನೀವು 100% ನೀವು ನೋಡಿ ನಿಮ್ಮ ಕಾಫ್ ಹೋಗುತ್ತೆ. ಮ್ಯಾಜಿಕ್ ಥರ ಇದು. ಕೆಮ್ಮಿಗೆ ಮ್ಯಾಜಿಕ್ ಥರ ಇದೆ. ಯಾರಾದರೂ ತೊಗೊಳ್ಬೋದು, ದೊಡ್ಡವರು ಚಿಕ್ಕವರು ಯಾರಾದರೂ ತೊಗೊಳ್ಬೋದು. ಅದಕ್ಕೆ ನೀವು ನನಗೆ ಅನ್ನಿಸ್ತಾ ಇದೆ ನೀವೆಲ್ಲ ಟ್ರೈ ಮಾಡ್ತೀರಾ. ಇದು ಟ್ರೈ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ ಅಂತ ನಾನು ಭಾವಿಸ್ತೀನಿ. ಅಂದರೆ ನೀವು ಎಲ್ಲರಿಗೂ ಚೆನ್ನಾಗಿ ಆಗಿದ್ರೆ ನನಗೆ ಒಂದು ವಾಟ್ಸಪ್ ಮೆಸೇಜ್ ಅಥವಾ ಕಾಮೆಂಟ್ ಮಾಡಿ ಏನಾದರೂ ನಂಗೆ ಕಳಿಸಿ. ಅಂದರೆ ನಂಗೆ ಖುಷಿ ಆಗುತ್ತೆ, ಎಷ್ಟು ಜನಕ್ಕೆ ಈ ಔಷಧಿಯಿಂದ ಇದು ಈ ಮೆಥಡಿಂದ ಒಳ್ಳೆಯದಾಗಿದೆ ಅಂತ ನಂಗೆ ತುಂಬ ಖುಷಿ ಆಗುತ್ತೆ. ಥ್ಯಾಂಕ್ ಯು ಸೋ ಮಚ್. ಬಾಯ್. ವಾಚಿಂಗ್ ಫಾರ್ ಮೈ ವಿಡಿಯೋ. ಥ್ಯಾಂಕ್ ಯು ಸೋ ಮಚ್.